ಸರಗೂರು ತಾಲೂಕಿನ ಹೊಸ ಬೀರ್ವಾಳ್ ಗ್ರಾಮದಲ್ಲಿ ಕಾಡಾನೆ ದಾಳಿಗೆ ಜಮೀನಿನಲ್ಲಿ ಬೆಳೆದ ಫಸಲು, ಶುಂಠಿ, ಇತರೆ ಬೆಳೆ ನಾಶವಾಗಿವೆ. ಸರಗೂರು ತಾಲೂಕಿನ ಮುಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸ ಬೀರ್ವಾಳ್ ಗ್ರಾಮದಲ್ಲಿ ಮಂಜುನಾಥ ಎಂಬುವರ ಜಮೀನಿನಲ್ಲಿ ಬೆಳೆದ 3 ಎಕರೆ ಶುಂಠಿಯನ್ನು ತಿಂದು ತುಳಿದು ಹಾಕಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಬೆಳಗಿನ ಜಾವ 7 ಗಂಟೆಯಾದರೂ ಆನೆಗಳು ಕಾಡಿಗೆ ಹೋಗುವುದಿಲ್ಲ. ಇದರಿಂದ ಕಾಡಂಚಿನ ಭಾಗದಲ್ಲಿನ ಗ್ರಾಮಗಳಲ್ಲಿ ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡು ಬದುಕುವ ಪರಿಸ್ಥಿತಿ ಎದುರಾಗಿದೆ. ಕಾಡಾನೆಗಳಿಂದ ಸಾರ್ವಜನಿಕರು, ರೈತರು ಜಮೀನಿಗೆ ಹೋಗದೆ ಭಯದಿಂದ ಬದುಕುವ ನಿರ್ಮಾಣವಾಗಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಪರಿಹಾರವನ್ನು ನೀಡಿ ಎಂದು ಅರ್ಜಿಯನ್ನು ನೀಡಿದರೂ ಪ್ರಯೋಜನವಾಗಿಲ್ಲ. ಸುಮಾರು 50-80 ಸಾವಿರವರೆಗೂ ನಷ್ಟ ಉಂಟಾಗಿದೆ. ಜಮೀನನ್ನು ಪರಿಶೀಲನೆ ಮಾಡದೆ ಬೇಕಾಬಿಟ್ಟಿ ಕೆಲಸ ಮಾಡುತ್ತಿದ್ದಾರೆ ಅಂತ ರೈತರು ಕಿಡಿಕಾರಿದ್ದಾರೆ. ಹಾದನೂರು ಚಂದ್ರ, TV8 ಕನ್ನಡ, ಸರಗೂರು.